ನಮಸ್ಕಾರ ಎಲ್ಲರಿಗೂ. ಕನ್ನಡ ಮೀಡಿಯಂ 24x7 ಉತ್ಥಾನ ವೈಭವ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶುಚಿಯೇಶ್ ಕಶ್ಯಪ್. ನಾನು ವೈಷ್ಣವ್. ಇವತ್ತು ಉತ್ಥಾನ 2021 ಕಾರ್ಯಕ್ರಮ ನಡೀತಾ ಇದೆ. ನಮ್ಮ JNNCE ಕಾಲೇಜ್ನ MBA ಡಿಪಾರ್ಟ್ಮೆಂಟಲ್ಲಿ ಉತ್ಥಾನ ಪ್ರೋಗ್ರಾಮ್ ನಡೀತಾ ಇದೆ. ಅದ್ರದ್ದು ಒಂದು ಸಣ್ಣ ಜಲಕ್ ನೋಡ್ಕೊಂಬರೋಣ. ಬನ್ನಿ ಬನ್ನಿ, ಒಳಗೆ ಯಾರ್ಯಾರು ಸಿಗ್ತಾರೆ ನೋಡೋಣ, ಒಂಚೂರು ಮಾತಾಡ್ಸ್ಕೊಬರೋಣ. ಸರ್, ಉತ್ಥಾನ ಕಾರ್ಯಕ್ರಮದ ಬಗ್ಗೆ ಹೇಳಿ, ಹೇಗೆಗಾಯಿತು ಬೆಳಗ್ಗೆಯಿಂದ, ಒಂಚೂರು ಹೇಳಿ. ಉತ್ಥಾನ ಕಾರ್ಯಕ್ರಮ 5ನೇ ವರ್ಷದ್ದು. ಬೆಳಗ್ಗೆಯಿಂದ 13 ಟೀಮ್ಗಳು ಬಂದಿದ್ದಾವೆ. 13 ಎಷ್ಟು ನಂಗೆ ಗೊತ್ತಿಲ್ಲ ತಳ, 15 ಪ್ಲಸ್ ಟೀಮ್ ಬಂದಿದೆ. ಪ್ರಥಮವ್ರು ಬಂದಿದ್ದರು, ಪ್ರಥಮವ್ರು ಇನಾಗ್ರೇಷನ್ ಮಾಡಿದ್ರು. ಒಟ್ಟು 165 ಪಾರ್ಟಿಸಿಪೆಂಟ್ಸ್ ಇದು ಮಾಡಿದ್ದಾರೆ. ಬೆಳಗ್ಗೆಯಿಂದ ಡಿಫ್ರೆಂಟ್ ಈವೆಂಟ್ಸ್ಗಳು ನಡೀತಿದೆ. ಇವಾಗ ನಾವು ಡ್ಯಾನ್ಸ್ ಫೈನಲಿಗೆ ಬಂದಿದ್ವಿ, ಚೆನ್ನಾಗಾಯ್ತು. ಹುಡುಗರಿಗೆ, ಕರೋನಾದಿಂದ ಹೊರಗೆ ಬಂದಿರೋ ಹುಡುಗರಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್, ಚೆನ್ನಾಗಾಯ್ತು. ಬನ್ನಿ, ಇಲ್ಲೊಬ್ರು ಜಡ್ಜ್ ಇದ್ದಾರೆ, ಕಲಾವಿದ ಈವೆಂಟ್ಗೆ ಜಡ್ಜ್ ಮಾಡಿದವರು, ಅವ್ರಿಗೆ ಕೇಳೋಣ ಹೇಗಾಯ್ತು. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಮಾಡ್ತಾ ಇದ್ದಾರೆ, ಅತ್ಯುತ್ತಮವಾಗಿ ಮಾಡ್ತಾರೆ. ಪ್ರತಿ ವರ್ಷ ತುಂಬ ವಿಜೃಂಭಣೆಯಿಂದನೇ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸಂತೋಷ ಆಗುತ್ತೆ, ಯಾಕಂದರೆ ಈ ಕೊರೋನಾ ಪೀರಿಯಡಲ್ಲೂ ಈ ಥರ ಒಂದು ಪ್ರೋಗ್ರಾಮ್ ಮಕ್ಕಳಿಗೆ ಬೇಕಾಗಿತ್ತು. ಹಾಗಾಗಿ ಆಲ್ ದ ಬೆಸ್ಟ್ JNNCE, ಒಳ್ಳೆಯದಾಗಲಿ. ನಮಸ್ಕಾರ ಸರ್, ನೀವು ಯಾವ ಇವೆಂಟಿಗೆ ಬಂದಿದ್ರಿ, ಹೇಗಿತ್ತು, ಉತ್ತಾನ ಬಗ್ಗೆ ಒಂಚೂರು ಹೇಳ್ತೀರಾ? ಫೇಸ್ ಪೇಂಟಿಂಗಿಗೆ ಬಂದಿದ್ವಿ, 12 ಟೀಮ್ ಇತ್ತು. ತುಂಬ ಚೆನ್ನಾಗಿದೆ ಫೆಸ್ಟಿವಲ್ ಉತ್ಥಾನ. JNNCE ಕಾಲೇಜಿನ ಈ ಮ್ಯಾನೇಜ್ಮೆಂಟ್ ವಿಂಗಿಂದ ಆಯೋಜನೆ ಮಾಡಿರೋರು. ಸೊ ಆಲ್ ದ ಬೆಸ್ಟ್ ಎಲ್ಲರಿಗೂ. ಈ ಥರದ ಇವೆಂಟ್ಗಳು ಓದುವಾಗ ತುಂಬ ಆಗುತ್ತೆ ಎಲ್ಲರಿಗೂ. ಥ್ಯಾಂಕ್ ಯು. ಸ್ಟೂಡೆಂಟ್ಸ್ ಪಾರ್ಟಿಸಿಪೇಷನ್ ಮೇಲೆ ಏನು ಹೇಳ್ತೀರಿ? ಸ್ಟೂಡೆಂಟ್ಸ್ ಪಾರ್ಟಿಸಿಪೇಷನ್ ತುಂಬ ಚೆನ್ನಾಗಿತ್ತು. ಎಲ್ಲರೂ ಆ್ಯಕ್ಟಿವಾಗಿ ಪಾರ್ಟಿಸಿಪೇಟ್ ಮಾಡಿದರು. ಇದೊಂದು ಇವೆಂಟು ಅಂತ ಅಲ್ಲ, ಬೆಳಗ್ಗೆ ನಾನು ಇನಾಗ್ರೇಷನ್ ಟೈಮಿಂದ ನೋಡ್ತಾ ಇದ್ದೀನಿ. ಎಲ್ಲ ಸ್ಟೂಡೆಂಟ್ಸು, ಎಲ್ಲ ಇವೆಂಟ್ಗಳಲ್ಲೂ ಬೇರೆ ಬೇರೆ ಕಾಲೇಜಿಂದ ಬಂದಂಥವರು ಸೇರಿ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿವಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬನ್ನಿ, ನಮ್ಮ MBA ಡಿಪಾರ್ಟ್ಮೆಂಟ್ನ ಲೆಕ್ಚರರ್ ಆದಂಥ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಸರ್ನ ಉತ್ಥಾನ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಕಳೆದ 5 ವರ್ಷದಲ್ಲಿ MBA ವಿಭಾಗವು ವಿದ್ಯಾರ್ಥಿಗಳಲ್ಲಿರುವಂತಹ ಪಠ್ಯೇತರ ಚಟುವಟಿಕೆಗಳಿಗೆ ವೇದಿಕೆಯನ್ನು ಕಲ್ಪಿಸ್ಕೊಡ್ಲಿಕ್ಕೆ, ವಿಶೇಷವಾಗಿ ಸಂಗೀತ ಸಾಹಿತ್ಯಗಳ ಬಗ್ಗೆ ಪ್ರೋತ್ಸಾಹ ನೀಡಲಿಕ್ಕೋಸ್ಕರ ಉತ್ಥಾನ ವೇದಿಕೆಯನ್ನು ಪ್ರಾರಂಭಿಸಿದ್ದೇವೆ. ವಿಶೇಷವಾಗಿ ಕಳೆದ 5 ವರ್ಷಗಳಿಂದ ರಾಜ್ಯದಲ್ಲಿರುವಂತಹ ಕಲಾವಿದರು ಜೊತೆಗೆ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಇಲ್ಲಿಯ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಪದವಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಹಾಗೂ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾಡಿನ ಹೆಸರಾಂತ ಸಾಹಿತಿಯಾದ ಸಾಹಿತಿ ಹಾಗೂ ತಟ್ಟಂತ ಹೇಳಿ ಕಾರ್ಯಕ್ರಮದ ನಿರ್ಮಾತೃವಾದ ಡಾಕ್ಟರ್ ನಾ ಸೋಮೇಶ್ವರ ಅವರು ಹಿಂದೆ ಬಂದಿದ್ದರು. ಅದೇ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಭಾಗವಹಿಸುವಂತಹ ವಾಸುಕಿ ವೈಭವ್ ಅವರು ಕೂಡ ಭಾಗವಹಿಸಿದ್ರು. ಈ ವರ್ಷ ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಪ್ರಥಮ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇಂದಿನ ಬೆಳಗ್ಗೆ ನಡೆದಂತಹ ಒಂದು ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ಪ್ರಥಮ್ನವರು ವಿದ್ಯಾರ್ಥಿಗಳಲ್ಲಿರುವಂತಹ ಕಲಾ ಮತ್ತು ಪ್ರತಿಭೆಯನ್ನು ಸೂಕ್ತ ವೇದಿಕೆಯಲ್ಲಿ ಬಳಸ್ಕೊಳ್ಳಿಕ್ಕೆ ಕರೆಯನ್ನು ನೀಡಿದರು. ಅದರ ನಂತರ ಈ ಸಲದ ಉತ್ಥಾನದ ವಿಶೇಷವೇನೆಂದರೆ ನಮ್ಮ ಜಿಲ್ಲೆ ಮತ್ತು ನಮ್ಮ ಸ್ಥಳಗಳ ಬಗ್ಗೆ ವಿವರಣೆಯನ್ನು ನೀಡುವಂತಹ ಒಂದು ಸ್ಪರ್ಧೆ ಇತ್ತು. ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ, ಇದು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಗೆ, ಯುವ ಜನಾಂಗದವರಿಗೆ ಮಾಹಿತಿಯನ್ನು ನೀಡುವಂತಹ ಸ್ಪರ್ಧೆಯಾಗಿತ್ತು. ನಾಡಿನ ಹೆಸರಾಂತ ಸಾಹಿತಿಗಳು ಮತ್ತು ಬರಹಗಾರರು, ರಾಜಕೀಯ ಧುರೀಣರು ಹಾಗೂ ವಿವಿಧ ಪ್ರವಾಸೋದ್ಯಮ ತಾಣಗಳ ಬಗ್ಗೆ ಪರಿಚಯಿಸುವ ಒಂದು ಪ್ರಯತ್ನ ಇದು. ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಎಂಬ ಸ್ಪರ್ಧೆಯ ಮೂಲಕ ನಾವು ಆಯೋಜಿಸಿದ್ವಿ. ಇದರ ಜೊತೆಗೆ ಹಲವಾರು ಸ್ಪರ್ಧೆಗಳನ್ನು ಕೂಡ, ಸಂಗೀತ ಸಾಹಿತ್ಯ ಹಾಗೂ ವಿವಿಧ ಸ್ಪರ್ಧೆಗಳನ್ನು ನಾವು ಏರ್ಪಡಿಸುವ ಮೂಲಕ ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಉತ್ಥಾನ ಹ್ಯಾಸ್ ಕಮ್ ಔಟ್ ವೆರಿ ವೆರಿ ವೆಲ್. ಥ್ಯಾಂಕ್ಸ್ ಟು ಆಲ್ ದಿ ಸ್ಟೂಡೆಂಟ್ ಕಮ್ಯುನಿಟಿ, ಅಟ್ ಅ ವೆರಿ ಶಾರ್ಟ್ ನೋಟಿಸ್ ದೇ ಹ್ಯಾವ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್. ಐ ಹ್ಯಾವ್ ನೋ ವರ್ಡ್ಸ್ ಟು ಪ್ರೇಸ್ ದಮ್, ರೈಟ್? ಆ್ಯಂಡ್ ಲೆಟ್ಸ್ ಕ್ಯಾರಿ ದಿಸ್ ಲೆಗಸಿ ಫಾರ್ವರ್ಡ್ ಆ್ಯಂಡ್ ಲೆಟ್ಸ್ ಎನ್ಶೋರ್ ದಟ್ ವಿ ಡೂ ಅ PG ಫಸ್ಟ್ ಇನ್ ದ ಕಮಿಂಗ್ ಡೇಸ್. ಥ್ಯಾಂಕ್ ಯು.
ಬೇರೆ ಬೇರೆ ಕಾಲೇಜಿಂದ ಬೇರೆ ಬೇರೆ ಪಾರ್ಟಿಸಿಪೇಟ್ಸ್ ಬಂದಿದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಉತ್ಥಾನ ಮೇಲೆ ಅಂತ ಕೇಳೋಣ ಬನ್ನಿ. ಹಲೋ ಹಲೋ, ಬಗ್ಗೆ ನಿಮ್ಗೆ ಏನು ಅನಿಸ್ತು? ಫಸ್ಟ್ ಆಫ್ ಆಲ್ ನಾನು ಇನಾಗ್ರೇಷನ್ ನೋಡಿದಾಗಲೇ ತುಂಬಾ ಸಖತ್ತಾಗಿತ್ತು. ಕಂಪೇರ್ ಟು ನಾನು ಎಷ್ಟೋ ಕಾಲೇಜಸ್ಸಿಗೆ ಹೋಗಿ ನೋಡಿದ್ದೀನಿ, ಅಷ್ಟು ಇನ್ಸ್ಪೈರ್ ಆಗೋಂಗೆ ಏನೂ ಇರಲಿಲ್ಲ ನನಗೆ, ಬಟ್ ಇಲ್ಲಿ ತುಂಬಾ ಚೆನ್ನಾಗಿತ್ತು. ದೆನ್ ಈಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ, ಯಾವ ಯಾವ ಕಾಂಟೆಸ್ಟೆಂಟ್ಸ್ ಬಂದಿದೆ ಅಂತ ನೋಡಬೇಕು. ಐ ಆಮ್ ಸೋ ಎಕ್ಸೈಟೆಡ್. ಬಟ್ ಪ್ರತಿಯೊಂದು ಅರೇಂಜ್ಮೆಂಟ್ ಆಗಿರ್ಬೋದು ಎಲ್ಲದೂ ಕೂಡ ಸಖತ್ತಾಗಿ ಮಾಡ್ಯಾರೆ. ಬಟ್ ನನಗೆ ಇಲ್ಲೊಂದು ಆಪರ್ಚುನಿಟಿ ಸಿಗ್ದಲ್ಲ ಈ ಕಾಲೇಜಿಗೆ ಬರೋಕ್ಕೆ, ತುಂಬಾ ಖುಷಿ. SIS ಇಂದ ಬಂದಿದ್ದೀನಿ. ಇದು ಉತ್ತಾನ ನಂದು ಸೆಕೆಂಡ್ ಟೈಮು. ಲಾಸ್ಟ್ ಟೈಮು ನಾನೇ ರಾಜ್ಕುಮಾರ್ ಆಗಿ ಪಾರ್ಟಿಸಿಪೇಟ್ ಮಾಡಿದೆ, ಹಾಗೆ ವಿನ್ನರ್ ಕೂಡ ನಾನು. ಅದರಲ್ಲಿ 16 ರೌಂಡ್ ಇತ್ತು, ತುಂಬ ಚೆನ್ನಾಗಿ ಅನಿಸು. ನಾನು ಈ ಸಲ ಹಾಗೆಲ್ಲ ಏನೂ ಇರಲ್ಲ ಅಂದ್ಕೊಂಡಿದ್ದೆ, ಬಟ್ ಈ ಸಲ ಏನು ಎಕ್ಸ್ಪೆಕ್ಟೇಷನ್ ಕಮ್ಮಿ ಅನ್ನೋದಂತೂ ಚಾನ್ಸೇ ಇಲ್ಲ. ಅದು ಈ ಕೊರೋನಾ ಕ್ರೈಸಿಸಲ್ಲಿ ಆಗ ಎಲ್ಲಿ ಎಷ್ಟೊಂದು ಕಡೆ ಇನ್ನೂ ಆಗ್ತಾನೇ ಇಲ್ಲ. ಮ್ಯಾನೇಜ್ಮೆಂಟ್ ಫೆಸ್ಟ್ ಆಗಲಿ, ಕಾಲೇಜ್ಗಳೇ ಸ್ಟಾರ್ಟ್ ಆಗದಿದ್ದಾಗ ಇವ್ರು ರಿಸ್ಕ್ ತೊಗೊಂಡು ತುಂಬ ಸೇಫ್ಟಿಯಾಗಿ ಎಲ್ಲ ಥರನೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಬಂದು ತುಂಬಾ ಖುಷಿ ಆಯಿತು, ಪಾರ್ಟಿಸಿಪೇಟ್ ಮಾಡಿದ್ವಿ. ವಿನ್ ಆ್ಯಂಡ್ ಲೂಸ್ ಅದೆಲ್ಲ ಮ್ಯಾಟರ್ ಆಗಲ್ಲ, ಬಟ್ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ನಾನು ಯಾವ ಕಾಲೇಜ್ ಫೆಸ್ಟ್ನು ಮಿಸ್ ಮಾಡಲ್ಲ. ನಿಯರ್ಲಿ 6 ಕಾಲೇಜ್ ಅಂದರೆ 6 ಕಾಲೇಜಿಗೆ ಹೋಗ್ತೀನಿ, ಎಲ್ಲಾದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀನಿ ಹಾಗೆ. ಬಟ್ ಉತ್ತಾನ ಒಂದು ಸ್ಪೆಷಲ್ ಪ್ಲೇಸ್ನ ನಮ್ಮ ಹಾರ್ಟಲ್ಲಿ ಯಾವತ್ತೂ ಇರುತ್ತೆ, ಯಾಕಂದರೆ ಇದ್ರಷ್ಟು ಚೆನ್ನಾಗಿ ಯಾವುದೇ ಕಾಲೇಜಲ್ಲೂ ಆಗಿಲ್ಲ ಇವತ್ತು ತನಕ. ಉತ್ತಾನ ಒಂದು ಸ್ವಲ್ಪ ಒಂದು ಲೆವೆಲ್ ಮೇಲೇ ಇರುತ್ತೆ ಯಾವಾಗಲೂ. ದಿಸ್ ದಟ್ಸ್ ವಾಟ್ ಐ ವಾಂಟ್ ಸೇ. ಥ್ಯಾಂಕ್ ಯು. ಸ್ಟ್ಯಾಂಡಪ್ ಕಾಮಿಡಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಈ ಸರಿ JNNCEಯಲ್ಲಿ ಎಲ್ಲರೂ ಕೋಆರ್ಡಿನೇಟಿಂದ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಮಧ್ಯೆ ಸ್ಟೂಡೆಂಟ್ಸ್ಗೆ ಮತ್ತು ಸ್ಟಾಫ್ಸ್ಗಳಿಗೆ ಮತ್ತು ಟೀಚರ್ಸ್ಗೆ ಗೇಮ್ಗಳು ನಡೆಸಿದ್ರು, ತುಂಬ ಖುಷಿಯಾಯಿತು. ಎಲ್ಲೂ ಬೋರ್ ಅನಿಸ್ತಿಲ್ಲ. ಈವ್ನಿಂಗ್ ನೋಡಬೇಕು ಯಾರ್ಯಾರ್ದು ಏನೇನು ಇವೆಂಟ್ ಅಲ್ಲಿ ಪ್ರೈಸ್ ಬರುತ್ತೆ ಅಂತ. ಆದರೆ ಬಟ್ ಸೋಲೋ ಗೆಲುವು ಮುಂದಿನ ಮಾತು. ಬಟ್ ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಥ್ಯಾಂಕ್ಸ್ ಟು JNNCE. ನಿನ್ನೆ ರಾತ್ರಿಯಿಂದ ಎಲ್ಲ ಕೆಲಸಗಳನ್ನು ಮಾಡಿ ಇವೆಂಟ್ ಕೋಆರ್ಡಿನೇಟರ್ಸ್ಗಳು ಸುಸ್ತಾಗಿದ್ದಾರೆ, ಅವ್ರು ಏನೇನು ಮಾಡಿದ್ರು, ಹೇಗೇಗಿತ್ತು ಡೇ ಅಂತ ಕೇಳ್ಕೊಬರೋಣ ಬನ್ನಿ. ಗೈಸ್, ಹೇಗಿತ್ತು ಉತ್ತಾನ? ಸೂಪರ್. ಏನೇನು ಮಾಡಿದ್ರಿ ಬೆಳಗ್ಗೆಯಿಂದ ಹೇಳ್ತೀರಾ? ಡ್ಯಾನ್ಸು, ಸಾಂಗ್ಸು, ಆಮೇಲೆ ಶಾರ್ಟ್ ಫಿಲಮು, ಆಮೇಲೆ ಇವಾಗ ಡ್ಯಾನ್ಸ್ ನಡೀತಾ ಇದೆ, ಇವಾಗ ನೆಕ್ಸ್ಟು ಕ್ವಿಜ್ ಮಾಡಿದ್ವಿ, ಆಮೇಲೆ ಮಾಯಾ ಬಜಾರು ಒಳ್ಳೊಳ್ಳೆ ಇದನ್ನ ಕೊಟ್ಟಿದ್ರು. ಏನೋ ಪ್ರೋಗ್ರಾಮ್ಸ್ ಎಲ್ಲ ಇದೆ, ಥೀಮ್ ಮಾತ್ರ ಸೂಪರ್ಬ್ ಆಗಿದೆ. ಎಲ್ಲರೂ ಎನರ್ಜೆಟಿಕ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇಷ್ಟು ಹೇಳಕ್ಕೆ ಬಯಸ್ತೀನಿ ನಾನು. ಥ್ಯಾಂಕ್ ಯು. ನೆಕ್ಸ್ಟ್ ನಿಮ್ಮ ಹೆಸರು? ನನ್ನ ಹೆಸರು ವಿಜೇತ್. ಐ ಆಮ್ ಫಸ್ಟ್ ಇಯರ್ MBA ಸ್ಟೂಡೆಂಟ್. ಆ್ಯಕ್ಚುಲಿ ಉತ್ತಾನ ಅಂದರೆ ಇಟ್ಸ್ ಅ ಇಂಟಿಗ್ರೇಟೆಡ್ ಇವೆಂಟ್ ಆಫ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಕಲ್ಚರಲ್ ಕಾಂಬೋ. ನಮಗೆ ಕಲಿಯೋಕ್ಕಿಲ್ಲಿ ತುಂಬ ಇತ್ತು, ಲೈಕ್ ಟೀಮ್ ವರ್ಕ್, ಎಫರ್ಟ್ಸ್ ಆ್ಯಂಡ್ ಬೇರೆ ತುಂಬ ಥಿಂಗ್ಸ್ ಕಲಿಯೋಕ್ಕೆ ಸಿಕ್ತು ನಮಗೆ ಇಲ್ಲಿ. ಹೊಸ ಹೊಸ ಫ್ರೆಂಡ್ಸ್, ಸೀನಿಯರ್ಸ್ ಜೊತೆ ನಮಗೆ ಕರೆಕ್ಟಾಗಿ ಮಾತಾಡ್ಸೋಕೆ ಸಿಕ್ಕಿರಲಿಲ್ಲ ಕೊರೋನಾಯಿಂದ, ಲಾಕ್ಡೌನಿಂದ. ಅವ್ರಿಗೆ ಆನ್ಲೈನ್ ಕ್ಲಾಸಸ್ ಇತ್ತು, ಸೊ ಅವರು ಬಂದರು, ಅವ್ರ ಜೊತೆ ನಾವು ಕೆಲಸ ಮಾಡಿದ್ವಿ, ಕಲಿಯೋಕ್ಕೆ ತುಂಬ ಇತ್ತು. ಥ್ಯಾಂಕ್ ಯು JNNCE ಫಾರ್ ದಿಸ್ ಇವೆಂಟ್. ಥ್ಯಾಂಕ್ ಯು. ನೀವು ಯಾವ ಇವೆಂಟ್ನ ಕೋಆರ್ಡಿನೇಟ್ ಮಾಡಿದ್ರಿ? ನಾನು ಸೋಲೋ ಸಿಂಗಿಂಗ್ ಇವೆಂಟ್ನ ಕೋಆರ್ಡಿನೇಟ್ ಮಾಡಿದ್ದೆ, ಮತ್ತು ಹಾಡಿತೆ ಹೋಗಿಲ್ಲ ಅಂತ, ಮತ್ತೆ ಹಾಡಿತೆ ಹೋಗಿಲ್ಲ ಅಂತ. ಹಲೋ, ನಾನು ಗರಿಮಾ ಪಾರೇಕ್, ಫಸ್ಟ್ ಇಯರ್ MBA ಸ್ಟೂಡೆಂಟು JNNCEಯಿಂದ. ನಾನು ಓವರ್ಆಲ್ ಕೋಆರ್ಡಿನೇಷನ್ ತೊಗೊಂಡಿದ್ದೆ ಆ್ಯಂಡ್ ಮಾರ್ನಿಂಗ್ MC ನಾನೇ ಮಾಡಿದ್ದೆ. ಆ್ಯಂಡ್ ಐ ಆಮ್ ವೆರಿ ಮಚ್ ಥ್ಯಾಂಕ್ಫುಲ್ ಫಾರ್ ದ ಕಾಲೇಜ್ ಆ್ಯಂಡ್ ಡಿಪಾರ್ಟ್ಮೆಂಟ್ ದಟ್ ನನಗೆ ಇವತ್ತಿನ ನಮ್ಮ ಚೀಫ್ ಗೆಸ್ಟ್ ಇವರು Season 4 ಬಿಗ್ ಬಾಸ್ ಕನ್ನಡ ಫಿನಾಲೆ ವಿನ್ನರ್ ಪ್ರಥಮ್ನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಟೈಮ್ ಸಿಕ್ತು ನನಗೆ, ಆ್ಯಂಡ್ ಅವ್ರ ಜೊತೆ ಮಾತಾಡೋಕ್ಕೆ ಅವಕಾಶ ಕೊಟ್ಟರು. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಕಾಲೇಜ್ ಆ್ಯಂಡ್ ಆಬ್ವಿಯಸ್ಲಿ ವಿ ನೀಡೆಡ್ ದಿಸ್ ಪ್ಲಾಟ್ಫಾರ್ಮ್ ಬಿಕಾಸ್ ಇದರಿಂದ ತುಂಬ ಎಕ್ಸ್ಪೋಜರ್ ಸಿಗ್ತಿದೆ ಆ್ಯಂಡ್ ಕೋವಿಡ್ ನಾರ್ಮ್ಸ್ನೂ ಸಹ ನಾವು ಅಷ್ಟೇ ನೋಡಿಕೊಂಡೇ ಮಾಡ್ಕೊತಿದ್ದೀವಿ. ಸೊ ಥ್ಯಾಂಕ್ ಯು ಫಾರ್ ದ ಕಾಲೇಜ್ ಡಿಪಾರ್ಟ್ಮೆಂಟ್ ಒನ್ಸ್ ಅಗೇನ್. ಹೀಗೆ ಹತ್ತು ಹಲವು ವಿಶೇಷ ಕಾರ್ಯಕ್ರಮಗಳನ್ನು ನೋಡ್ತಾ ಇರಿ. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ನಾನು ಶುಚಿ, ನಾನು ವೈಷ್ಣವಿ. ನೋಡ್ತಾ ಇರಿ ಕನ್ನಡ Medium 24x7. ಸಂಭವಿಸು ಸಮಸ್ತರ ನಡುವೆ.